ವಿಶ್ವವಿದ್ಯಾಲಯದ ಸಮಾಜ ಅಧ್ಯಯನ ವಿಭಾಗದಲ್ಲಿ ಒಂದು ದಿನದ ಸಮ್ಮೇಳನ ಸಮಾಜ ವಿಜ್ಞಾನ ವಿಭಾಗದ ಪ್ರೊಫೆಸರ್ ಎನ್ ಪಾರ್ವತಮ್ಮ ಅವರಿಂದ ಚಾಲನೆ ಮಹಾಪೌರ ಶರಣ್ ಕುಮಾರ್ ಮೋದಿ ಅವರಿಂದ 15 ಜನ ವಿಕಲಚೇತನರಿಗೆ ತ್ರಿಚಕ್ರ ಸ್ಕೂಟರ್ ವಿತರಣೆ ಮಹಾನಗರ ಪಾಲಿಕೆ 2015-16 ಸಾಲಿನ ಎಸ್ಎಸ್ಸಿ ಅನುದಾನದಲ್ಲಿ ವಿತರಣೆ रेलवे स्टेशन गोकुल नगर जीडीए कॉलोनी नूतन नगर सारे बस कार्यारंभ एनईकेएसआरटीसी अध्यक्ष इलियास सेठ बागवान चालने कलबुर्गी रंगायण हमको चिन्नर मेला 2017 मक्कल नाटकोत्सव एर दिन मक्कल नाटकोत्सव के निन्ने बिट्टु तेरे शिक्षण संस्थे डोनेशन हगलू दरोड़े नडेसुत्तिवे राज्य भ्रष्टाचार निर्मूलना दल पत्रिकागोष्ठियल्ली सुद्दि समय के स्वागत नानु अंबुजयन मलखेडकर गुलबर्गा विश्वविद्यालय समाज अध्ययन विभाग दिन सम्मेलन समाज विज्ञान विभाग प्रोफेसर एन पार्वतम्म उद्घाटिसिदरु गुलबर्गा विश्वविद्यालय कलबुर्गिया समाज अध्ययन विभाग बसवेश्वर हॉल ज्ञान संगम परिसर समाज कार्य समर्थनीय हस्तक्षेप विषय कुछ दिन सम्मेलन हमको समाज अध्ययन विभाग डीन प्रोफेसर एन पार्वतम्मा चालने कोटरु लायर्स चार्टर्ड व्यक्ति हटिद शायद सोशल डिपार्टमेंट ऑफ स्टडीज एंड रिसर्च इन सोशल वर्क एंड विनूतना कॉलेज अरुंधति कॉलेज आर्यन कॉलेज रेशमी कॉलेज पारसा कॉलेज चंदना कॉलेज सीएमएम कॉलेज सिद्धार्थ कॉलेज ऑफ सोशल वर्क पर्याय कॉलेज पीजी सेंटर बीदर पीजी सेंटर रायचूर इवुगळ संयुक्त आश्रयदल्लि नडेद ई कार्यक्रमदल्लि भीमाशंकर करोटे प्रोफेसर केएस माली पाटील सेरिदंते आगमिसिद एल्ला कॉलेजिन सिब्बंदिगळु विद्यार्थी विद्यार्थिनियरु पाल्गोंडिद्दरु कलबुर्गी महानगर पालिके महापौर शरण कुमार मोदी अवरिंद 15 जन विकलचेतनरिगे त्रिचक्र वाहन वितरिसलायितु।
ಮಹಾನಗರ ಪಾಲಿಕೆಯ 2015-16 ಸಾಲಿನ ಎಸ್ಎಫ್ಸಿ ಅನುದಾನದಲ್ಲಿ ಇಂದು 15 ಜನ ವಿಕಲಚೇತನರಿಗೆ ತ್ರಿಚಕ್ರ ಸ್ಕೂಟರ್ಗಳನ್ನು ವಿತರಿಸಲಾಯಿತು. ಕಲಬುರಗಿ ನಗರದ ಇಂದಿರಾ ಸ್ಮಾರಕ ಭವನದ ಬಳಿ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಮಹಾನಗರ ಪಾಲಿಕೆ ಮಹಾಪೌರರಾದ ಶರಣಕುಮಾರ್ ಎಂ ಮೋದಿ, ಶಾಸಕ ಖಮ್ರುಲ್ ಇಸ್ಲಾಂ ಅವರು ಚಾಲನೆ ನೀಡಿ ವಿಕಲಚೇತನರಿಗೆ ತ್ರಿಚಕ್ರ ಸ್ಕೂಟರ್ಗಳನ್ನು ವಿತರಿಸಿದರು. ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಚುಲ್ಬುಲ್, ಕೃಷ್ಣಾಜಿ ಕುಲಕರ್ಣಿ, ಮಹಾನಗರ ಪಾಲಿಕೆ ಆಯುಕ್ತ ಪಿ ಸುನೀಲ್ ಕುಮಾರ್, ಸಮುದಾಯ ಘಟಕದ ಸಂಘಟಕ ಅಧಿಕಾರಿ ವಿಜಯಲಕ್ಷ್ಮಿ ಪಟ್ಟೆದಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ರೈಲ್ವೆ ಸ್ಟೇಷನ್ನಿಂದ ಗೋಕುಲ್ ನಗರದ ಜಿಡಿಎ ಕಾಲೋನಿಯವರೆಗೆ ನೂತನ ನೃಪತುಂಗ ನಗರ ಸಾರಿಗೆ ಬಸ್ ಪ್ರಾರಂಭಿಸಲಾಯಿತು. ಕಲಬುರಗಿ ನಗರದ ರೈಲ್ವೆ ಸ್ಟೇಷನ್ ಬಸ್ ನಿಲ್ದಾಣದಲ್ಲಿ ಇಂದು ನೃಪತುಂಗ ನಗರ ಸಂಚಾರ ಬಸ್ಗಳಿಗೆ ಚಾಲನೆ ಕೊಡಲಾಯಿತು. ರೈಲ್ವೆ ಸ್ಟೇಷನ್ನಿಂದ ಶಾ ಬಜಾರ್ ಜಿಡಿಎ ಕಾಲೋನಿಯ ಗೋಕುಲ ನಗರದವರೆಗೆ ನೂತನ ಬಸ್ಗಳಿಗೆ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ಇಲಿಯಾಸ್ ಸೇಠ್ ಬಾಗ್ವಾನ್ ಅವರು ಚಾಲನೆ ಕೊಟ್ಟರು. ರೈಲ್ವೆ ಸ್ಟೇಷನ್ ಸೆ ನಮ್ಮ ದರ್ಗಾ ತಕ್ಕ ನಯ ರೂಟ್ ಆಜ್ ಇನಾಗುರೇಷನ್ ಕರೇ ಹೇ ನಯಿ ಬಸ್ ಕಾ ಇಸ್ಕೆ ಅಂದರ್ ಜೊ ಹೇ ಕಾಫಿ ದಿನೋ ಸೆ ಮೊಹಲ್ಲೆ ವಾಲೋ ಕಾ ಖಾಸ್ ತೌರ್ ಪೆ ಜಿ ಡಿ ಎ ಲೇಔಟ್ ಜೊ ಏರಿಯಾ ಕೆ ಲೋಗ್ ಹೇ ಬಹುತ್ ದಿನೋ ಸೆ ಇನ್ಕಾ ಡಿಮ್ಯಾಂಡ್ ಥಾ ಕೆ ಯಹಾಂ ಪೆ ಜೊ ಹೇ ಬಸ್ ನಯಿ ಹೇ ಬಸ್ ಕಿ ಸಹೂಲತ್ ನಯಿ ಹೇ ತೊ ಮೇರೆ ಪಾಸ್ ಜೊ ಹೇ ಕಿರಣ್ ಜಿ ಆಕೆ ಮಿಲೆ ಔರ್ ಇನ್ಕೆ ಪೂರೆ ಗ್ರೂಪ್ ಕೆ ಸಾಥ್ ಇನ್ಕೆ ಟೀಮ್ ಕೆ ಸಾಥ್ ಯೆ ಸುಬಹ ಆಕೆ ಮಿಲ್ನೆ ಕೆ ಬಾದ್ ಫಿರ್ ಬಾದ್ ಮೇ ಹಮ್ हमारे डी टी ओ खादरे से बात करके बहुत जल्द से जल्द हम लोगों ने ये बस स्टार्ट की है. काफ़ी अभी सहूलत होगी और भी नए नए रूट्स के लिए हमारे पास अगर जो भी लोग आके बताएंगे तो हम वो नए नए रूट भी हम चालू करने के लिए तैयार हैं. सर टोटल इस बस टोटल नए 36 जो लेटेस्ट टेक्नोलॉजी के बस हैं जो हम सिर्फ सिटी के लिए रखे हैं 36 बस हैं. अब उसके अंदर जैसा जैसा नया रूट्स का डिमांड आएगा उस तरह से हम लोग जो है बस स्टार्ट करेंगे. और कुछ दिन पहले भी हम लोग ये बम्बू बाजार में साबरमती बस जो है कल्याणी के लिए स्टार्ट किए हैं और फिर के दिन 5 बजे हागरगा रोड पर आज तक सिटी बस नहीं चलती. वहाँ पर आगरगा रोड पे इतनी ज़्यादा ट्रैफिक है लेकिन आज तक वहाँ पे सिटी बस का इंतज़ाम नहीं है. तो हम सोमवार को 5 बजे उसका भी रूट का इनॉग्रेशन किया है. वहाँ पे भी हम 2 बसों का इनॉग्रेशन कर रहे हैं और हम ESI हॉस्पिटल के लिए भी स्पेशल बस जो है हर एरिया से एक एक बस हम छोड़ने वाले हैं क्योंकि वहाँ पर जो है ट्रीटमेंट की बहुत सहूलत है और वहाँ पर जो है आपको फ्री इलाज हो रहा है. तो काफ़ी लोगों को तकलीफ़ है जाने आने के लिए. ऑटो वाले बहुत ज़्यादा पैसे लेते तो इस तरह से लोग बोलने से हम ESI हॉस्पिटल के लिए भी नई बसेस हमारे एरिया से शुरू करेंगे. ನನಗೆ ಹೋಗ್ತಾ ಬರ್ತಾ ಕೆಲವೊಬ್ಬರು ನನಗೆ ಹೇಳ್ತಿದ್ರು, ಹಿರಿಯವರು, ನೋಡಪ್ಪ ನೀನು ಕಾಂಗ್ರೆಸ್ ಪಾರ್ಟಿನಲ್ಲಿದ್ದೆ, ಸ್ವಲ್ಪ ಇದನ್ನ ಏನರ ಒಂದು ಉದಾಹರಣೆ ಮಾಡಿ, ಇಲ್ಲಿ ನಮ್ಮ ಜಿಡೆ ಕಲ್ಲಿನಲ್ಲಿ ಒಂದು ಬಸ್ ಚಾಲು ಮಾಡಿಸಿ ಶಾಬಿಗಾರ್ನಲ್ಲಿ. ಆನಂತರ ಕೆಲವೊಂದು ನಮ್ಮ ಸಾಹಬರ ಹತ್ರ ಹೋಗಿ ನಾನು ಒಂದು ಮಾತು ಹೇಳಿದೆ. ಇಲಾಸ್ ಬಗಾನ್ ಅವರಿಗೆ ನಾನು ಇಲ್ಲಿ ಫಂಕ್ಷನ್ನಲ್ಲಿ ಹೋದಾಗ ಅವರಿಗೆ ಒಂದು ಸ್ವಲ್ಪ ತಿಳಿಸಿದೆ ನಾನು, ಸರ್ ನಮ್ಮ ಹತ್ರ ನಮ್ಗೆ ಭಾಳ ತ್ರಾಸಿದೆ, ಭಾಳಷ್ಟು ಮಂದಿಗೆ ಭಾಳ ತ್ರಾಸಾಗ್ತಾ ಇದೆ, ಸ್ವಲ್ಪ ನೀವು ದಯಮಾಡಿ ನಮ್ಮ ಏರಿಯಾಕ್ಕೆ ನೀವು ಬಸ್ ಚಾಲು ಮಾಡಿ ಅಂತೇಳಿ ನಾನು ಹೇಳಿದಾಗ ಇಮಿಡಿಯೇಟ್ಲಿ ನಾನು ಗಾಡಿಯ ಕುಂದಿರಿಸ್ಕೊಂಡು ಅಲ್ಲಿ ಬಂದು ಆ ಏರಿಯಾ ಸರ್ವೆ ಮಾಡಿಕೊಂಡು ಇಮಿಡಿಯೇಟ್ಲಿ ಇದ್ರ ಬಗ್ಗೆ ನಾನು ಸ್ಯಾಂಕ್ಷನ್ ಮಾಡ್ತೀನಿ ಅಂಥೇಳಿ ಅದೇ ದಿವಸ ಅದಕ್ಕೆ ಅಪ್ರೂವ್ ಮಾಡಿ ಅವರೆಲ್ಲರಿಗೆ ಕಳಿಸಿ ಅವರ ಡಿಪಾರ್ಟ್ಮೆಂಟ್ದವರಿಗೆಲ್ಲ ಏರಿಯಾ ಸರ್ವೆ ಮಾಡಿಸಿ ಇವತ್ತಿನ ದಿವಸ ಇವತ್ತು ಡೇಟ್ 20 ತಾರೀಕು ಇದೆ, ಇವತ್ತಿನ ದಿವಸ ಇವರು ಓಪನಿಂಗ್ ಮಾಡ್ತಾ ಇದ್ದಾರೆ, ಇವತ್ತಿನಿಂದ ಬಸ್ ಓಡ್ತಾ ಇದೆ ನಮ್ಮ ಏರಿಯಾನಲ್ಲಿ.
ಬಿಟ್ಟಿದ್ರು ಅದನ್ನ ನನಗೆ ಹೇಳಿದ್ರು ಅವರು ಒಂದು ಅಲ್ಲಿಂದ ಬರ್ತಾ ಇರ್ತಿತ್ತು ಒಂದು ಹೋಗ್ತಾ ಇರ್ತಿತ್ತು ಅಂತ ಹೇಳಿ ಹೇಳಿದ್ದಾರೆ. ಆ ನಂತರ ಅವ್ರು ಏನ್ ವಿಚಾರ ಮಾಡ್ತಾರೆ ಅವ್ರ ಮೇಲೆ ಬಿಟ್ಟಿದ್ರು. ಮುಂದೆ ಸ್ವಲ್ಪ ಪ್ಯಾಸೆಂಜರ್ ಅದು ಬೆಡ್ಕೆ ಜಾಸ್ತಿ ಮತ್ತೆ ಎಷ್ಟು ಬಸ್ ಬಿಡೋದು ಬಿಡ್ತಾರ ಅವ್ರು ಹೇಳಿದಾರ ನನಗೆ. ಯಾಕಂದ್ರೆ ಸ್ವಲ್ಪ ಒಮ್ಮಿಗೆ ಡಿಮಾಂಡ್ ಇದ್ರೆ ಮಾಡೋಣ ಅಂತ ಅಂತಾರ ಅವರು. ಈಗ ಬಸ್ ಸಾಗ ಜನಗಳಿಗೆ ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ ಮತ್ತೆ ಕಮ್ಮಿ ಬೀಳ್ತಾ ಇದೆ ಅಂದ್ರೆ ಆ ಏರಿಯಾದಲ್ಲಿ ಮತ್ತೆ ಬಿಡ್ತೀನಿ ಅಂತೇಳಿ ಅವ್ರದ್ದು ಮಾಂಗೆ ಇದೆ ಮತ್ತೆ ಅವ್ರು ಮಾಡ್ತಾರನ್ನ ನನಗೆ ಗ್ಯಾರಂಟಿ ಇದೆ. ಈ ಸಂದರ್ಭದಲ್ಲಿ ರವಿ ಮೆಂಗ್ಜಿ, ಕಿರಣ್ ಕುಮಾರ್, ವಾಗ್ಜಿ ಕೊಂಡಿ, ಶ್ರೀಮಂತ್ ರಾವ್ ಬೆಂಗೋಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಲಬುರಗಿಯ ರಂಗಾಯಣದಿಂದ ಹಮ್ಮಿಕೊಂಡ ಚಿನ್ನರ ಮೇಳ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಜರುಗಿತು. ಕಲಬುರಗಿ ರಂಗಾಯಣದ ವತಿಯಿಂದ ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಹಮ್ಮಿಕೊಂಡ ಚಿನ್ನರ ಮೇಳ 2017 ಮಕ್ಕಳ ಬೇಸಿಗೆ ಶಿಬಿರ ಮಕ್ಕಳ ನಾಟಕೋತ್ಸವಕ್ಕೆ ನಿನ್ನೆ ತೆರೆ ಬಿತ್ತು. ಈ ಅಂಗವಾಗಿ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಲಿತಿದ್ದಿಲ್ಲ, ಅದು ಶಾಲೆಯಲ್ಲಿ ಸಿಗ್ತಾ ಇತ್ತು. ಶಾಲೆ ಈಗ ಜಾಗತೀಕರಣದ ಹಿನ್ನೆಲೆಯಲ್ಲಿ ಅದರ ಹಿಂದೆ ಓಡ್ತಾ ಇದೆ, ಅದರ ಕುದುರೆ ಹಿಂದೆ ಓಡ್ತಾ ಇದೆ. ಹೀಗಾಗಿ ಅವರಿಗೆ ಸಂಸ್ಕೃತಿ ಸಾಹಿತ್ಯ ಬಗ್ಗೆ ವಿಚಾರ ಅಷ್ಟು ವ್ಯವಧಾನ ಉಳಿದಿಲ್ಲ. ಅದನ್ನು ನಾವು ಬೇರೆ ಬೇರೆ ಶಿಬಿರದಲ್ಲಿ ಹೋಗ್ತಾ ಇದ್ದೀವಿ. ಅದೊಂದು ತುಂಬ ಒಳ್ಳೆಯದೇ. ಯಾವುದೇ ಮಕ್ಕಳಿಗೆ ಕೇಳಿದರೂ ಅವರು ಈ ಶಿಬಿರದ ಒಂದು ತಿಂಗಳಲ್ಲಿ ತಾವು ಕಳೆದಂತಹ ದಿನಗಳ ಬಗ್ಗೆ ಬಹಳ ಉತ್ಸಾಹದಿಂದ ಮಾತಾಡ್ತಾರೆ. ಹೀಗೆ ಶಾಲೆ ಬಗ್ಗೆ ಮಾತಾಡಬೇಕು, ಹಾಗಾಗಿ ನಮ್ಮ ಸಂಸ್ಕೃತಿ ಶಿಕ್ಷಣ ಒಂದು ಅಚ್ಚುಕಟ್ಟಾಗಿ ಬೆಳೀತದೆ. ಮತ್ತು ಈಗ ಏನಾಗ್ತದೆ ಅಂದರೆ ನಾವು ನೋಡೋದೊಂದು ಕಡೆ ಭಾಳ ಬರೋ ತೋರಿಸ್ತಾ ಇದ್ದೀವಿ. ಟಿ ವಿ ನೋಡ್ತೇವೆ, ಕಂಪ್ಯೂಟರ್ ನೋಡ್ತೇವೆ, ಸಿನಿಮಾ ನೋಡ್ತೇವೆ, ಮಾಲ್ ನೋಡ್ತೇವೆ, ಸಿನಿಪೋನಿಕ್ಸ್ ಅಂಥವೆಲ್ಲ ನೋಡ್ತೇವೆ. ಮತ್ತು ಕೇಳೋದ್ರ ಕಡೆ ನಮ್ಮ ಕಡೆ ಲಕ್ಷ್ಯ ಇಲ್ಲ. ಅಂದರೆ ಐ ಕಲ್ಚರ್ ಇಸ್ ಡಾಮಿನೆಂಟ್ ಇನ್ ಇಯರ್ ಕಲ್ಚರ್. ಅಂದರೆ ಒಂದು ನಮ್ಮ ಕೇಳುವ ತೊಂಡಿ ಸಂಪ್ರದಾಯ ಅಂತ ನಾವೇನು ಹೇಳ್ತೇವಲ್ಲ ಅದು ಬಹಳ ಕಡಿಮೆ ಆಗ್ತದೆ. ಅದರಿಂದ ಮಕ್ಕಳ ಸಂವೇದನೆ ಸಂಜರಿಸುತ್ತೆ, ಓದು ಕೂಡ ಹೋಗ್ತಾ ಇದೆ ಲಿಟ್ರೇಚರ್ ಕೂಡ. ಸೊ ಅದೆಲ್ಲವನ್ನೂ ನಾವು ಶಿಬಿರದಲ್ಲಿ ಕೆಲವೊಂದು ಒಂದು ಹಂತದಲ್ಲಿ ಯಾರಿಗೆ ಸೂಪರ್ ಸ್ಟಾರ್ ಆಗೋಲ್ಲ ಅಥವಾ ಯಾರು ಐಶ್ವರ್ಯ ಆಗೋಲ್ಲ, ಬಟ್ ಒಂದು ನಾಟಕ ಕಲೆಗೆ ಆಸ್ವಾದ ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದಲ್ಲ ಅದೇ ಶಿಬಿರದ ಸಾರ. 5 ವರ್ಷದಿಂದ ತನ್ನ ಮಕ್ಕಳ ಶಿಬಿರವನ್ನು ನಡೆಸ್ತಾ ಇದೆ. ಒಂದು ಇವತ್ತು ನನಗೆ ಬಹಳ ಸಂತೋಷದ ವಿಷಯ, ಯಾಕಂದರೆ ನನಗೆ ಮೊದಲು ಆತಂಕ ಇತ್ತು. ಯಾಕಂದರೆ ದತ್ತಪ್ಪ ಹೊಸದಾಗಿ ರಂಗಾಯಣದ ಅಂದರೆ ಈ ವ್ಯವಸ್ಥೆ ಬಗ್ಗೆ ಪೂರ್ಣ ಅರಿವಿರಲಿಲ್ಲ. ಸಂದೀಪ್ ಚಿನ್ನರ ಮೇಳದ ಬಗ್ಗೆ ಪೂರ್ಣವಾದಂಥ ಜ್ಞಾನ ಇರಲಿಲ್ಲ. ಆ ಸಂದರ್ಭದಲ್ಲಿ ಧಾರವಾಡದಲ್ಲಿ ನಾನು ವಿಜಯ ಅಂತ ಒಬ್ಬ ಹುಡುಗನ ನಿರ್ದೇಶಕ ಕೊಟ್ಟೆ ಅಂತ ಹೇಳಿದೆ. ಅದಾದ ಸ್ವಲ್ಪ ಜನಕ್ಕೆ ರಂಗಾಯಣ ಕಲಾವಿದನಾಗಿ ಬಹುಶಃ ಇಲ್ಲಿ ನಮ್ಮ ಲೈಟ್ ಮತ್ತು ಸೌಂಡ್ ತಂತ್ರಜ್ಞ ಸಾಜಿದ ಬಂದ ಅಂದರೆ ಏನೋ ಒಂದು ಮಾಡಬೇಕು ಒಂದು ಕಲಬುರಗಿ ಮಕ್ಕಳಿಗೆ ಅಂದರೆ ಒಂದು ಈ ಮಕ್ಕಳಿಗೆ ಯಾಕೆ ಇದರಿಂದ ವಂಚಿತರ ಆಗಬೇಕು ಅನ್ನೋ ಒಂದು ಆಚರಣೆ ಇಟ್ಕೊಂಡಾಗ ಅದೆಲ್ಲೋ ಒಳ್ಳೆಯದಾಗಿದೆ, ಅದಕ್ಕೆಲ್ಲ ನೀವು ಕಾಣಿ ಅಂತ ಹೇಳಿ ಈ ಒಂದು ಶಿಬಿರ ನಿರಂತರ ಇನ್ನು ರಂಗಾಯಣ ಇರುವರೆಗೆ ನಡೀತದೆ ಅಂತ ಈ ಮಾತನ್ನು ಹೇಳಿ ನಾನು ಯಾರು ಮಾತಾಡ್ತೇನೆ. ಜಯ ಹಿಂದ್, ಜಯ ಹಿಂದ್. ಈ ದಿನ ಅವಳನ್ನು ನೋಡಿದೆ ಯಾವ ಸೂತ್ರಧಾರ ತಿಳಿದಿಲ್ಲ.
ಸುದ್ದಿ ಸಮಯ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ.